ಮಾದರಿ ಯಾಕೆ ಆಚರಣೆ ತಂದ್ರಂತಂದ್ರೆ ಇದು 2018 ಜಾರಿಗೆ ಬಂತು. ಅದು 2018 ನಾವು ಹೋದಷ್ಟು ಪೋಷಣ ಅಂದ್ರೆ ಮಗುವನ್ನು ಪೋಷಣೆ ಮಗುವನ್ನು ಪೋಷಣೆ ಮಾಡಿದ್ರ 1000 ದಿನಕ್ಕೆ ರಕ್ಷಣೆ ಆಗ್ಬೇಕು ಅಂತೇಳಿ ಪೋಷಣೆ ಅಂತೇಳಿ ಪೋಷಣ ಅಭಿಯಾನ ಅಂತೇಳಿ ಇದನ್ನ ಈ ತಿಂಗಳ ಪೋಷಣ ಮಾತ್ರ ಎಂದು ಘೋಷಣೆ ಮಾಡಿದ್ದೆ. ನೀವು ಗರ್ಭಿಣಿಯರು ಇಲ್ಲಿ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ಬಂದು ಆಮೇಲೆ ದಿನನಿತ್ಯ ನೀವು ಪೌಷ್ಟಿಕ ಆಹಾರವನ್ನು ಊಟ ಮಾಡೋದ್ರಿಂದ ನಿಮಗೆ ಒಳ್ಳೆ ಮಗು ಆದ್ರೂ ಹುಟ್ಟಬಹುದು, ಆಮೇಲೆ ರಕ್ತಹೀನತೆಯಿಂದ ಬಳಲುವುದು ಸಹಿತ ಕಡಿಮೆ ಆಗಬಹುದು ಅಂತೇಳಿ ಅದು ಜನರಿಗೆ ತಿಳುವಳಿಕೆ ಮೂಡಿಸಲು ಅಂತ. ಆಮೇಲೆ ಶ್ರೀಮಂತ ಕಾರಣ ಅಂದ್ರೆ ತವ ಮನೆಯವ್ರು ಮಾತ್ರ ಮಾಡ್ತಿದ್ರಿ, ನೀವು ತವ ಮನೆಯವ್ರು ಒಬ್ರು ಜಲ್ದಿ ಮಾಡಬಹುದು, ಒಬ್ರು ಮಾಡ್ಲಿಕ್ಕಿಲ್ಲ. ಆಗಮಿಸಿ ಇದ್ರೊಳಗ ಭಾಗಿಯಾಗಿ ಈ ಇದನ್ನ ಶ್ರೀಮಂತ 30 ದಿನದೊಳಗೆ ದಿನ ಒಂದೊಂದರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಾವು ದಿನನಿತ್ಯ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ಒಂದು ಪ್ರತಿದಿನಾನು ಒಂದೊಂದು ಚಟುವಟಿಕೆಗಳು ಇರ್ತಾವ ಪೋಷಣ ಅಭಿಯಾನದಲ್ಲಿ. ಪೋಷಣೆ ಅಂತ ಹೆಸರೇ ಸೂಚಿಸುವಂಗೆ ಎಲ್ಲಿ ಗರ್ಭಿಣಿ ಮತ್ತು ಗರ್ಭದಲ್ಲಿ ಇರುವಂತಹ ಮಗುವಿನ ಆರೈಕೆಯನ್ನ ಮಾಡುವಂತದ್ದು. ಅದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಗರ್ಭಿಣಿ ಅಂದ ತಕ್ಷಣ ಎಂಟ್ರಿ ಮಾಡ್ಕೊಂತೀವಿ, ಎಂಟ್ರಿ ಮಾಡಿದ ತಕ್ಷಣ ಏನ್ ಮಾಡ್ತೀವಿ, ಆಕೆಗೆ ಸರ್ಕಾರದಿಂದ ಬರುವಂತ ಸೌಲಭ್ಯಗಳನ್ನ ನಾವು ಒದಗಿಸ್ತೀವಿ. ಮುಂದೆ ಆ ಸೌಲಭ್ಯಗಳನ್ನು ಪಡೆದಂತ ಗರ್ಭಿಣಿ ಮುಂದೆ ಅವಳ ಒಂದು ಆರೈಕೆ ದಿನ ತುಂಬದೊಳಗ ಯಾವ ರೀತಿ ಆಕೆ ಇನ್ನು ಮಗುವಿನ ಆರೈಕೆಯನ್ನು ಯಾವ ರೀತಿ ಮಾಡ್ಬೇಕು, ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಉಡಿ ತುಂಬ ಕಾರ್ಯಕ್ರಮ ಸುಮನ ಸಂಕೇತ. ಅದಕ್ಕೋಸ್ಕರ ಸರ್ಕಾರ ಏನ್ ಮಾಡೈತಲ್ಲ, ಈ ಒಂದು ಸೆಪ್ಟೆಂಬರ್ ತಿಂಗಳವನ್ನ ಪೋಷಣ ಮಾಸದಲ್ಲಿ ಈ ಒಂದು ಶ್ರೀಮಂತ ಕಾರ್ಯಕ್ರಮ ಒಂದು ಚಟುವಟಿಕೆಯನ್ನ ಅಳವಡಿಸಿ ಪ್ರತಿಯೊಂದು ಕೇಂದ್ರದಲ್ಲಿ ಬರುವಂತ ಒಂದು ಆಗಿರ್ಬೋದು ಎರಡಾಗಿರ್ಬೋದು ಗರ್ಭಿಣಿಯರನ್ನ ಸೇರಿಸಿ ಅವರಿಗೆ ಉಡಿ ತುಂಬುವುದರ ಮೂಲಕ ಸರ್ಕಾರ ಇದನ್ನ ಘೋಷಣೆ ಮಾಡೈತಿ. ನಮ್ಮ ಪ್ರತಿ ದಿನ ಒಂದೊಂದು ಈ ದಿನ 30 ದಿನಗಳ ಕಾಲ ಸೆಪ್ಟೆಂಬರ್ ತಿಂಗಳು 30 ದಿನಗಳ ಕಾಲ ಒಂದೊಂದು ಇವೆಂಟ್ ಗಳನ್ನ ನಾವು ಹಮ್ಮಿಕೊಂಡು ಆ ಎಲ್ಲ ಚಟುವಟಿಕೆಗಳನ್ನು ಪ್ರತಿ ದಿನ ಒಂದೊಂದು ಇವೆಂಟ್ ಗಳನ್ನ ಮಾಡ್ತಾ ಅವರನ್ನು ಆ ಒಂದು ಯೋಜನೆಗೆ ಒಳಪಡಿಸಿ ಅವರಿಗೆ ಅದರ ಉಪಯೋಗವನ್ನು ಕೊಡ್ತಕ್ಕಂಥದ್ದು.